ಬೆಳಗಿನ ಶಾಲೆಯ ಹೊತ್ತು ಸೂರ್ಯನು ನಿಧಾನವಾಗಿ ಮರದ ರೆಂಬೆಗಳಿಂದ ಬೆಳಕು ಹರಡುತ್ತಿದ್ದ ಶಾಲೆಯ ವರಾಂಡದ ಕೊನೆಗೆ ಹಳೆಯ ಪೀಠದ ಮೇಲೆ ಮಾಧವಿ ಮತ್ತು ಆದಿತ್ಯ ಒಂದೇ ಸಾಲಿನಲ್ಲಿ ಕುಳಿತಿದ್ದರು. ಹರಿದುಹೋಗುವ ಮಾತುಗಳಿಗಿಂತ ಬೆಲೆಬೀಳದ ಏನಾದ್ರೂ ಇದ್ದರೆ ಅದು ಮೌನ. ಅವರಿಬ್ಬರ ಕೈಯಲ್ಲಿ ಚಹಾ ತುಂಬಿದ ಉಕ್ಕಿನ ಲೋಟಗಳು, ಮುಖದಲ್ಲಿ ಮೃದುವಾದ ನಗು. ಪಕ್ಕದಲ್ಲೇ ಮಕ್ಕಳ ಆಟದ ಸಣ್ಣ ಹಸಿವಿನ ನಗು ಕೇಳಿಸುತ್ತಿತ್ತು. ಆದರೆ ಅವರು ಇಬ್ಬರೂ ಆ ಎಲ್ಲದಕ್ಕೂ ಮೀರಿದ ಶಾಂತಿಯಲ್ಲಿ ಮುಳುಗಿದ್ದರು. ಚಹಾದ ಬಿಸಿ ಓಲೆಯಲ್ಲಿ ಹೃದಯ ಹಂಚಿಕೊಂಡ ನಿಶ್ಶಬ್ದ ಪ್ರೀತಿ. ನಂತರದ ದಿನ ಬೆಳಗ್ಗೆ ಶಾಲೆಯ ಬಾಗಿಲು ಹತ್ತಿರದ ಬೇಲಿಯ ಬಳಿ ನಿಂಬೆ ಮರದ ನೆರಳಲ್ಲಿ ನಿಂತಿದ್ದ ಆದಿತ್ಯ ಕೈಯಲ್ಲಿ ಒಂದು ಪತ್ರ. ಸತ್ಕಾರಪೂರ್ವಕವಾಗಿ ಕೊಟ್ಟ ಸರ್ಕಾರಿ ಪತ್ರ, ಮುಡಿತೆ ಗವರ್ನಮೆಂಟಲ್ ಸೀಲ್ನೊಂದಿಗೆ. ಅವನ ಮುಖದಲ್ಲಿದ್ದ ಹಿಗ್ಗು, ಹೆದರಿಕೆಯ ಮಿಶ್ರಭಾವನೆ. ಇದು ನನ್ನ ಕನಸು, ನಾನು ತಲುಪಬೇಕಿದ್ದ ಹಾದಿ ಎನ್ನುತ್ತಿದ್ದವನು. ಆದರೆ ಎಡಗೈಯಲ್ಲಿ ತೀವ್ರವಾದ ಸಂದೇಹ. ಈ ಹಳ್ಳಿ, ಈ ಮಕ್ಕಳು, ಈ ಮಾಧವಿ. ಹಸಿರು ಎಲೆಗಳು ನಿಧಾನವಾಗಿ ಕೆಳಗೆ ಬೀಳುತ್ತಿದ್ದವು, ಪ್ರಕೃತಿಯೂ ಆಗೋ ಪಠ್ಯವನ್ನೇ ಓದುತ್ತಿರುವಂತೆ. ಶಾಲೆಯ ಹಿಂಬದಿಯ ಹೂವಿನ ತೋಟ, ಕೇಸರಿ, ಬಿಳಿ, ಹಸಿರು ನಗುಗಳ ನಡುವೆ ಮೌನದ ಭಾವನೆ. ಆದಿತ್ಯ ಮತ್ತು ಮಾಧವಿ ನೆರೆಹೊರೆಯೇ ಇರುವ ಹೂಬಳ್ಳಿಯ ಬಳಿ ನಿಂತಿದ್ದರು. ಆದಿತ್ಯ ತಲೆ ಎತ್ತಿ ಆಕೆ ಎದುರು ಕೈಚಾಚಿದ. ಅವನ ಧ್ವನಿಯಲ್ಲಿ ಕೇಳದ ಕಾತುರ. ನಾನು ಹೋಗಬೇಕು, ನೀನು? ಮಾಧವಿಯ ಕಣ್ಣುಗಳು ಮಿಂಚಿದರೂ ಬಾಯಲ್ಲಿ ಶಾಂತಿ. ಆಕೆಯ ಮುಖದಲ್ಲಿ ನಗು, ಆದರೆ ಕಣ್ಣಿಂದ ಸುಳಿದ ಕಮಲದ ಹನಿ. ನೀನು ನನ್ನ ಕನಸು ಸಾಧಿಸಬೇಕು ಆದಿತ್ಯ, ನಾನು ಇಲ್ಲಿ ಉಳಿಯುತ್ತೇನೆ. ನನ್ನ ಬದಲಾವಣೆ ಈ ಮಕ್ಕಳ ಬೆಳಕಾಗಬೇಕು, ನೀನು ಹೊರಗಿನ ಲೋಕವನ್ನು ಬದಲಾಯಿಸು. ಅವರು ಮಾತಿಲ್ಲದೆ ಸಮಾಧಾನವನ್ನು ಕೊಟ್ಟರು. ಶಾಲೆಯ ಹಿನ್ನೆಲೆಯ ದೊಡ್ಡ ಮರದ ಕೆಳಗೆ ಅವರು ಕೈ ಹಿಡಿದು ನಿಂತಿದ್ದರು. ಸೂರ್ಯನ ಸುವರ್ಣಕಿರಣಗಳು ಅವರ ನೆರಳನ್ನು ಭೂಮಿಯ ಮೇಲೆ ಉಡಿಸಿದ್ದವು. ಹವಿಯ ಮಿಡಿತದಲ್ಲಿ ಅವರ ನಡುಗುವ ಬೆರಳುಗಳು ಬದಲಾಗದ ಪ್ರೀತಿಯ ನೋಟವಾಗಿದ್ದವು. ಬಂದಿಷ್ಟು ಪಥವನ್ನು ಹಂಚಿಕೊಂಡು ಇನ್ನು ಮುಂದೆ ವಿಭಿನ್ನ ಹಾದಿಯಲ್ಲಿ ನಡೆಯಬೇಕಾದ ದೃಢನಿಶ್ಚಯ. ಅವರು ಮಾತಾಡಿರಲ್ಲ, ಆದರೆ ಅವರ ನೋಟ ಹೇಳಿದ್ದದ್ದು, ನೀನು ದೂರವಾದರೂ ನನ್ನಲ್ಲೇ ಇದ್ದೀಯಾ. ಒಂದು ಪುಟದ ಮೇಲೆ ಹೃದಯಾಕೃತಿ, ಆದಿತ್ಯ ಎಂಬ ಹೆಸರು, ಎದುರಿನ ಪುಟದಲ್ಲಿ ಮತ್ತೊಂದು ಹೃದಯ, ಮಾಧವಿ ಎಂಬ ಕಲಿಪ ಹೆಸರು. ಈ 2 ಹೃದಯಗಳನ್ನು ಜೋಡಿಸಿದ್ದ ಏಕಾಂತ ಎಳೆ, ಕೆಂಪು ನೂಲು. ಪುಸ್ತಕದ ನಡುವೆ ಮಲಗಿದ ನವಿಲು ಪಕ್ಕಿ, ಅದರ ಮೇಲ್ಮೈಯ ಮೇಲೆ ಹರಡಿರುವ ಕೇಸರಿ ಹೂವಿನ ರೇಖೆಗಳು. ಹಿನ್ನೆಲೆಯಲ್ಲಿ ಸ್ವಪ್ನದ ಪ್ರಭಾವ, ಬ್ಲರ್ ಆದ ಜಗತ್ತಿನಲ್ಲಿ ಈ ಪ್ರೀತಿ ಮಾತ್ರ ಸ್ಪಷ್ಟ.